ಅವ್ವ ನನ್ನವ್ವ ಅವ್ವ ನನ್ನವ್ವ. ಏನು ಶಾಂತಮ್ಮವ್ರೆ, ಏನೋ ಮಾಡ್ತಾ ಇದ್ದೀರಾ? ಏನೋ ಇರ್ತಾವಲ್ಲಪ್ಪ ಮನೆ ಕೆಲಸ. ಇವಾಗ ಕಾಳು ಕಡಿ ಅಂತ ಸ್ವಚ್ಛ ಮಾಡೋದು. ಹೆಂಗನಿಸ್ತು ಸಿಟಿ ಲೈಫು? ಇಷ್ಟ ಆಯ್ತಾ ನಿಮಗೆ? ಅಯ್ಯ, ಇದೇನು ಊರು ಬಿಡೋ ಯಪ್ಪ. ಈ ಊರಾಗ ಒಂದು ದನ ಇಲ್ಲ, ಒಂದು ಕರ ಇಲ್ಲ, ಒಂದು ಹಬ್ಬ ಗೊತ್ತಿಲ್ಲ, ಒಂದು ಹುಣ್ಣಿಮೆ ಗೊತ್ತಿಲ್ಲ, ಒಂದು ಹಿರಿಯರು ಗೊತ್ತಿಲ್ಲ, ಒಂದು ಕಿರಿಯರು ಅನ್ನೋದು ಗೊತ್ತಿಲ್ಲ. ನಡಿ, ಮುಂಜಾನಿಂದ ಸಂಜೆ ತನಕ ಇಲ್ಲೇ ಕುಂತರು ಒಬ್ಬರು ಒಂದು ಚಹಾ ಆತೇನಂತ ಕೇಳೋದಿಲ್ಲ, ಒಂದು ಊಟ ಆತೇನಂತ ಕೇಳೋದಿಲ್ಲ. ಇರಲಿ ಬಿಡಿ ಶಾಂತಮ್ಮವ್ರೆ, ನಾನು ಇಲ್ವಾ ಇಲ್ಲಿ ಕೇಳೋಕ್ಕೆ? ಅದು ಬಿಡಿ, ನಿಮ್ಮ ಮಗ ಸೊಸೆ ಡಿಸ್ಕಷನ್ ತುಂಬ ಜೋರಾಗಿ ನಡೀತಾ ಇದೆ. ಸೌಂಡು ನಮ್ಮ ಮನೆ ತನಕ ಬರ್ತಾ ಇದೆ. ಏನು ಕತೆ? ಏನೋ ಯಪ್ಪ, ಅವರು ಇಂಗ್ಲೀಷ್ನಾಗ ಮಾತಾಡ್ತಾರ. ನನಗಂತೂ ಒಂದು ತಿಳಿದಿಲ್ಲ, ಬರೇ ಬಾಯಿ ತಕ್ಕೊಂಡು ಕೇಳೋದಷ್ಟ. ಅವರಪ್ಪ ತೀರಿಕೊಂಡಾಗ ಇವ್ ಇಟ್ಟಿದ್ದ ಊರ ಮಂದೆಲ್ಲ ತಂದೆ ಸತ್ಯ ಮಗ ಅಂತ ಹೇಳಿ ಇವೇನ್ ಶಾಣೆ ಆಗ್ತಾನ, ಉಡಾಳಾಗ್ತಾನ ಅಂತ ಅಂತಿದ್ರು. ಆದ್ರೆ ನಾನೇನ್ ಮಾಡಿದೆ, ಅವಂಗ ಸೀಟಾಗಿಟ್ಟು ಸಾಲಿ ಕಲಿಸಿದೆ. ನಾನು ಊರಾಗ ಖಾರ ರೊಟ್ಟಿ ತಿಂದು ಜೀವನ ಮಾಡಿದೆ. ಆದ್ರೆ ರಮೇಶ ಅವಂಗೇನ ಕಡಿಮೆ ಇಡಲಿಲ್ಲ. ಹೋಗ್ಲಿ ಬಿಡ್ರಿ ರಮೇಶ, ಆ ಊರಾಗಿದ್ದ ಒಂದು ಮನಿ 2 ಎಕರೆ ಹೊಲ ಮಾರಿ ಅವ್ನ ನೌಕರಿ ಕೊಡ್ಸಿದ್ದಕ್ಕೂ ಸಾರ್ಥಕ ಆತ್ ನೋಡು. ಈಗ I will take my mother to the old age home. ನೋಡ್ ರಮೇಶ, ನನ್ನ ಮಗ ಎಷ್ಟು ಚಂದ ಇಂಗ್ಲೀಷ್ನಾಗ ಮಾತಾಡಕತ್ತಾನ. ಅವಂಗ ನಂದನದರಾಕೈತ್ ನೋಡು. ಇವತ್ತು ಯಾಕೆ ಇಷ್ಟ ಹಠ ಮಾಡ್ತಾ ಇದೀಯ ಪೂಜಾ? ಕೂಲ್. ಇಷ್ಟು ದಿನ ನಾ ಸುಮ್ಮನೆ ಇದ್ದೆ ಲಕ್ಕಿ. ಇನ್ನು ಮುಂದೆ ನನ್ನ ಕೈಲ ಆಗಲ್ಲ. ನಾನು ನಿನ್ನ ಲವ್ ಮಾಡಿ ಮದುವೆ ಆಗಿದ್ದು ನಿನ್ಗೋಸ್ಕರ, ನಿನ್ನ ಜೊತೆ ಬಾಳಕ್ಕೋಸ್ಕರ, ನಿನ್ನ ಜೊತೆ ಖುಷಿ ಖುಷಿಯಾಗಿರೋಕ್ಕೋಸ್ಕರ. ಬಟ್ ಇವಾಗ ನಾವು ಖುಷಿಯಾಗೇ ಇದೀವಲ್ವಾ? ಇನ್ನು ಏನು ಬೇಕು ನಿನಗೆ? ಫ್ರೀಡಮ್, ಪ್ರೈವಸಿ, ಲವ್. ನಿನ್ ಪ್ರೀತಿ ಬೇಕು ಲಕ್ಕಿ. ನಂಗೆ ನಿನ್ ಪ್ರೀತಿ ಬೇಕು ಲಕ್ಕಿ. ಇವತ್ತೆರಡರಲ್ಲಿ ಒಂದು ಆಗ್ಲೇಬೇಕು. ಒಂದು ನಾನಿರ್ಬೇಕು, ಇಲ್ಲ ನಿಮ್ಮಮ್ಮ ಇರಬೇಕು. ಪೂಜಾ ಪ್ಲೀಸ್ ಅರ್ಥ ಮಾಡ್ಕೋ. ನಿನಗೆ ನಮ್ಮ ತಾಯಿ ನೋಡ್ಕೊಳಕ್ಕಾಗಲಿಲ್ಲ ಅಂದರೆ ಹೇಳು, ನಾನು ನೋಡ್ಕೋತೀನಿ. ಸ್ವಿಗ್ಗಿಲೋ ಜೊಮ್ಯಾಟೊಲೋ ಊಟ ಆರ್ಡರ್ ಮಾಡಿ ತರಿಸ್ಕೊಡ್ತೀನಿ, ಇಲ್ಲ ನಾನೇ ಅಡುಗೆ ಮಾಡಾಕ್ತೀನಿ. ನಮ್ಮ ತಾಯಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ವೃದ್ಧಾಶ್ರಮಕ್ಕೆ ಬಿಟ್ಟು ಬರೋಣ ಅಂದರೆ ಅದನ್ನೂ ಬೇಡ ಅಂತೀಯ. ಯಾವ ಮಗ ಅವ್ರ ತಾಯಿನ ಕಾಡಿಗೆ ಬಿಟ್ಟು ಬರ್ತಾನೆ ಹೇಳು? ಪ್ಲೀಸ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಮೀ. ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದ್ಬಿಟ್ರೆ 2 ದಿನದಲ್ಲಿ ಏನಾದ್ರೂ ನೆಪ ಮಾಡಿ ವಾಪಸ್ ಬಂದ್ಬಿಡ್ತಾರೆ. ಇದೇ ಜಾಗದಲ್ಲಿ ನಿಮ್ಮ ಅಣ್ಣನೋ ತಮ್ಮನೋ ಇದ್ದು ನಿಮ್ಮ ತಾಯಿನ ಕಾಡಿಗೆ ಬಿಟ್ಟು ಬಂದಿದ್ರೆ ಆಗ ನೀ ಏನು ಮಾಡ್ತಿದ್ದೆ? ಯೋಚನೆ ಮಾಡು. ನಮ್ಮ ತಾಯಿ ನಿಮ್ಮ ತಾಯಿ ಥರ ಹಳ್ಳಿ ಗುಗ್ಗು ಅಲ್ಲ. ಅವ್ರಿಗೆ ಗೊತ್ತು ಮಕ್ಕಳಿಗೆ ಯಾವ ಥರ ಫ್ರೀಡಮ್ ಕೊಡಬೇಕು ಅಂತ. ಅದಕ್ಕೆ ಅವರೊಬ್ಬರೇ ಇರೋದು. ಪೂಜಾ ಪ್ಲೀಸ್ ಅರ್ಥ ಮಾಡ್ಕೋ ಪೂಜಾ. ಐ ಡೋಂಟ್ ವಾಂಟ್ ಟು ಲಿಸನ್ ಎನಿಥಿಂಗ್ ಲಕ್ಕಿ. ಜಸ್ಟ್ ಡೂ ವಾಟ್ ಐ ಸೇ. ನೋ ಪೂಜಾ, ಐ ಕಾಂಟ್ ಡೂ ದಿಸ್. ಸಾರಿ ಫಾರ್ ದಿಸ್. ಓ ಹೌದಾ, ಸರಿ. ನಿಮ್ಮಿಬ್ಬರ ಹೆಸರಲ್ಲಿ ಡೆತ್ ನೋಟ್ ಬರೆದಿಟ್ಟು ಸೂಸೈಡ್ ಮಾಡ್ಕೋತೀನಿ. ಇಬ್ರು ತಾಯಿ ಮಗ ಜೈಲಲ್ಲಿ ಕೊಳಿಬೇಕಾಗುತ್ತೆ. ಲಕ್ಕಿ, ಇವಾಗಲೇ ಯೋಚನೆ ಮಾಡು. ನೀ ನನ್ನ ಜೊತೆ ಮನೇಲಿ ಇರ್ತೀಯೋ ಅಥವಾ ನಿಮ್ಮ ತಾಯಿ ಜೊತೆ ಜೈಲಲ್ಲಿ ಇರ್ತೀಯೋ? ಅವ ಸ್ವಲ್ಪ ಇಲ್ಲೇ ಕೆಲಸ ಐತಿ, ಹೋಗಿ ಬರೋಣ ಬಾ. ಯಾಕ ಯಪ್ಪ, ಯಾಕ ನನ್ನ ಮಗನ ಮರಿ ಸಪ್ ಮಾಡಿಯಲ್ಲ ಯಪ್ಪ? ಏನಿಲ್ಲ, ಸ್ವಲ್ಪ ಇಲ್ಲಿ ಕೆಲಸ ಐತಿ, ಹೋಗಿ ಬರೋಣ ಬಾ. ತಡಿ, ಹಂಗಾರ ಒಂದಿಟ್ಟು ಒಳಗೆ ಹೋಗಿ ಬರ್ತೇನಂತ. ಆಯ್ತು ಸರಿ, ಜಲ್ದಿ ಬಾ.
ಏ ಲಕ್ಷ್ಮಣ, ನನ್ನ ಮಗನ, ಇನ್ನು ನೀ ಹೋಗಪ್ಪ, ನಿನಗೆ ಹೊತ್ತಾಕೈತಿ. ನಾ ಎಲ್ಲ ಹೋಗ್ತೇನೆ ಹೇಳ. ನಾ ಎಲ್ಲಿಗೆ ಹೋಗ್ಲಿ? ನೀ ಎಲ್ಲಿಗೆ ಹೋಗ್ತಿಬ್ಬೆ? ನಿನ್ನ ಹೆಂಡತಿ ಏನು ಹೇಳ? ಆಕೇನು ಹೇಳ್ತಾಳ? ನಾ ಇಲ್ಲಿ ಬೇರೆ ಕೆಲ್ಸದ ಮ್ಯಾಗ ಬಂದಿದ್ನಾಳ. ಯಪ್ಪ, ನಿನ್ನ ಭಾಷೆ ಅರ್ಥ ಆಗಂಗಿಲ್ಲ ನನಗೆ, ಆದ್ರೆ ನಿನ್ನ ಭಾವನೆ ಅರ್ಥ ಆಗಂಗಿಲ್ಲ ನನಗೆ. ಯಪ್ಪ, ಕಾಡಿನೊಳಗೆ ಬಹಳ ದೂರ ಬಂದ್ಬಿಟ್ಟಿವಿ. ನಿನಗೆ ಹೊತ್ತಾಕೈತೆ ನನ್ನ ಮಗನ. ನೀನು ಸಾವಕಾಶ ಹೋಗು. ನನ್ನ ಬಗ್ಗೆ ನೀನು ಏನು ಚಿಂತೆ ಮಾಡಬೇಡ ನನ್ನ ಮಗನ. ನಾನು ಹೊಳೆ ಬರಂಗಿಲ್ಲ. ನಾ ಎಲ್ಲಿ ಇಲ್ಲಿ ನಿನ್ ಬಿಟ್ಟು ಎಲ್ಲಿ ಹೋಗ್ಲಿ? ಬಾ ಹೋಂಬಾ, ಇಬ್ರು ಕೂಡ ಹೋಂಬಾ. ಆ ಹುಚ್ಚ, ನೀ ಬಂದಿದ್ದೆ ಈ ಮುದುಕಿನ ಈ ಕಾಡಿನಾಗ ಬಿಡಾಕಂತ. ಮತ್ತೆ ಹೊಳೆ ಕರ್ಕೊಂಡು ಹೋಗ್ತೇನಂತೀಯಲ್ಲ. ಯಾಕೆ ಈ ಮುದುಕಿನ ಈ ಕಾಡಿನಾಗ ಬಿಟ್ಟು ಹೋದ್ರೆ ಏನಾರ ಆದೀತು ಅಂತ ಚಿಂತೆ ಮಾಡ್ತೀನ? ಎಂದ ನನ್ನ ಗಂಡ ಸತ್ತು ಹೋದ ಅಂತ ನನ್ನ ಜೀವನ ಮುಗೀತು. ಇದು ಅವತ್ತ ಸತ್ತು ಹೋಗೋ ಜೀವ. ಆದ್ರೆ ನಾ ಸತ್ರ ನನ್ನ ಮಗಗೆ ಯಾರು ದಿಕ್ಕು? ಅವಗೂ ಉಣ್ಸವ್ರು ಯಾರು, ತಿನ್ಸವ್ರು ಯಾರು, ಸಾಲಿ ಕಳ್ಸವ್ರು ಯಾರು, ದಾರಿಗೆ ಹಚ್ಚವ್ರು ಯಾರು ಅಂತ ಹೇಳಿ ನನ್ನ ಜೀವ ಕೈಯಾಗ ಹಿಡ್ಕೊಂಡು ಬಂದೇನಿ. ಈಗ ನನ್ನ ಮಗ ದೊಡ್ಡ ಮಗ್ಯಾನ. ನಾ ಇಲ್ಲಂದ್ರೂ ಸಂತೋಷದಿಂದ ಬದುಕೋಷ್ಟು ದೊಡ್ಡ ಮಗ್ಯಾನ. ಇವತ್ತು ಮನ್ಯಾಗ, ನಾಳೆ ಕುಣ್ಯಾಗ. ನಂಗೇನ ವಯಸ್ಸಾತಪ್ಪ. ಕಾಡು ಬಾ ಅಂತೈತಿ, ನಾಡು ಹೋಗಂತೈತಿ. ಯಪ್ಪ, ನೀನು ಹೋಗ್ ಮಗನ, ಹೊತ್ತಾತು. ನಾನು ಹೋಗ್ತೀನಿಪ್ಪ ಮಗನ. ನಿನಗೆ ಹೊಳ್ಳಿ ಹೋಗೋ ಮುಂದೆ ದಾರಿ ಗೊತ್ತಾಗಂಗಿಲ್ಲಂತ ಗೋಧಿ ಚೆಲ್ಕೊಂತ ಬಂದೆ ನನ್ನ ಮಗನ. ನೀ ಅದೇ ದಾರಿ ಹಿಡ್ಕೊಂಡು ಹೋಗು. ಆಯಪ್ಪ, ನೋಡಿಲಿ ಕಾಡ್ನ್ಯಾಗ ಹುಳ ಹುಪ್ಪಡಿ ಗಾಳಿ ಧೂಳ ನನ್ನ ಮಗನ. ನೀನು ಹೊತ್ತು ಮುನುಗೋದ್ರೊಳಗೆ ಲಘುನ ಮನೆ ಸೇರ್ಕೊ ನನ್ನ ಮಗನ. ಹಾಯಪ್ಪ, ನಾನು ಹೋಗ್ತೀನಿ, ಏನೂ ಕಾಳಜಿ ಮಾಡಬೇಡ. ಯಪ್ಪ, ಇನ್ನು ಮುಂದೆ ನಿಮ್ಮ ಅವ್ಗ ಏನೂ ಕೊಡೋಕ್ಕಾಗಂಗಿಲ್ಲ ನನ್ನ ಮಗನ. ನನ್ನ ಕಡೆ ಒಂದಿಷ್ಟು ರೊಕ್ಕ ಅದಾವ ನನ್ನ ಮಗನ. ಅವನು ಒಳ್ಳೆ ಅನ್ಲಾರ್ದಂಗೆ ತಗೊಳ ಯಪ್ಪ. ಒಲ್ಲ ಅನ್ಬೇಡ ನನ್ನ ಮಗನ. ಅವ್ವ, ನಾ ಎಂತ ದೊಡ್ಡ ತಪ್ಪು ಮಾಡಿಬಿಟ್ಟೆ ಬೇ. ನಿನ್ನ ಕಾಲನ್ ಚಪ್ಪಲಾಗಿ ಹುಟ್ಟಿದ್ರು, ಎಷ್ಟು ಜನ್ಮ ಎತ್ತಿದ್ರು ನಿನ್ನ ಋಣ ತೀರ್ಸಕ್ಕಾಗಲ್ಲ. ಈ ಮಗನ್ ಒಂದೇ ಒಂದ್ಸಲ ಕ್ಷಮಿಸ್ಬಿಡ್ಬೇ ಯವ್ವ.